ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮೊದಲಿಗೆ ಸರ್ವಜ್ಞ ಕವಿಗಳ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ, ಅಗಾಧ ಪಾಂಡಿತ್ಯ, ಅಪಾರ ಜೀವನಾನುಭವ, ಬಲು ತೀಕ್ಷ್ಣವಾದ ಆದ್ರ ಅತಿ ಸರಳವಾದ ಭಾಷೆ, ಜಾನಪದ ತತ್ವ, ಸಮಾಜದ ಮೂಢನಂಬಿಕೆಗಳನ್ನು ಕಟುವಾಗಿ ಟೀಕಿಸುವ ಪ್ರಾಮಾಣಿಕತೆ ಇವುಗಳನ್ನೊಳಗೊಂಡ ಸರ್ವಜ್ಞನ ತ್ರಿಪದಿಗಳು ಕನ್ನಡದ ಅತ್ಯಂತ ಜನಪ್ರಿಯ ವಚನಗಳಾಗ್ಯವ. ತಮಿಳಿನ ತಿರುವಳವರ್, ತೆಲುಗಿನ ವೇಮನ್ ರಂಗ, ಕನ್ನಡದೊಳಗ ಸರ್ವಜ್ಞನ ಸ್ಥಾನ ವಿಶಿಷ್ಟ ಅಂತ ಹೇಳಬಹುದು. ಒಂದು ರೀತಿಯಿಂದ ಸರ್ವಜ್ಞ ಕವಿ ವೈಚಾರಿಕ ಶರಣ ಅಂತ ಹೇಳಬೇಕು. ಸರ್ವಜ್ಞ ಕವಿ ಮನಿ ಬಿಟ್ಟು ಲೋಕ ಸಂಚಾರ ಮಾಡ್ತಾ ಜೀವನಾನುಭವ ಗಳಿಸಿಕೊಂಡ್ರು. ಕಂಡದ್ದನ್ನ ಕಂಡಂಗ, ಇದ್ದದ್ದನ್ನ ಇದ್ದಂಗ ಹೇಳಿದ್ರು. ಸರ್ವಜ್ಞನ ಜಾತಿ ಮಾನವ ಜಾತಿ, ಅವನ ಮತ ದೇವ ಮತ, ಅವನ ಕಾಲ ಸರ್ವಕಾಲ ಅಂತಾರ ಬೇಂದ್ರೆ ಅವರು. ಸರ್ವಜ್ಞ ಕವಿಗಳು ಯಾವುದಕ್ಕೂ ಹೆದರಲಿಲ್ಲ. ತಾವು ಕಂಡಂತ ಸಮಾಜದ ಹುಳುಕುಗಳನ್ನ ನಿರ್ಭಯವಾಗಿ ಖಂಡಿಸಿದ್ರು, ಟೀಕಿಸಿದ್ರು. ನಾವು ಬ್ರಹ್ಮನನ್ನ ಕಂಡೇವಿ ಅಂತ ಹೇಳಿಕೊಂಡು ಭಂಡಾಚಾರ ನಡೆಸುವವರನ್ನ ಕಂಡ್ರ ಇವರಿಗೆ ಆಗ್ತಾ ಇರಲಿಲ್ಲ. ಕನ್ನಡದ ಬಗೆಗೆ ಸರ್ವಜ್ಞನ ಅಭಿಮಾನ ಅಪಾರವಾದದ್ದು. ತನ್ನ ಸಿರಿಯನ್ನ ತನು ಕನ್ನಡಿಯು ಕಾಂಬುದೇ ಅಂತಾರ. ರೈತರ ನಾಡಾದ ಭಾರತದೊಳಗ ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಅಂತಾರ ಸರ್ವಜ್ಞ ಹೇಳಲಾರ್ದ ವಿಷಯ ಇಲ್ಲ. ಹೆಣ್ಣು ಹೊಣ್ಣು ಮಣ್ಣು ಓದು ನಕ್ಷತ್ರ ಫಲ ಭಾಷೆ ಜಾತಿ ದೇಶ ವೈದ್ಯ ಒಗಟು ಹಿಂಗ ಸರ್ವಜ್ಞನ ವಸ್ತು ವೈಶಿಷ್ಟ್ಯ ಅಪಾರವಾದದ್ದು. ಎಲ್ಲ ದೃಷ್ಟಿಯಿಂದನೂ ಸರ್ವಜ್ಞ ಅನ್ನುವಂಥ ಹೆಸರನ್ನ ಸಾರ್ಥಕಪಡಿಸಿಕೊಂಡ್ರು. ಅಲ್ಲಿಪ್ಪ ನಿಲ್ಲಿಪ್ಪ ನೆಲ್ಲಿಪ್ಪ ನೆನಬೇಡ, ಕಲ್ಲಿನಂತಿಪ್ಪ ಮಾನವನ ಮನ ಕರಗೆ ಅಲ್ಲಿಪ್ಪ ನೋಡ ಸರ್ವಜ್ಞ. ಅಲ್ಯದನು ಇಲ್ಯದನು ಎಲ್ಲದನು ಅಂತೇಳಿ ಅನ್ಬೇಡ, ಕಲ್ಲಿನಂಗಿರುವಂತ ಮಾನವನ ಹೃದಯ ಕರಗಲಿಕ್ಕೆ ಅಲ್ಲೇ ಪರಮಾತ್ಮ ಇರ್ತಾನ ಅಂತ ಹೇಳ್ತಾರ. ತಿಟ್ಟೇಳು ತೆವರದಳು ಹುಟ್ಟಿಹನೇ ಪರಶಿವನು, ಹುಟ್ಟು ಸಾವುಗಳು ಅವಗಿಲ್ಲ ಜಗವೆನ್ನು ಬಿಟ್ಟಿಹನು ನೋಡ ಸರ್ವಜ್ಞ. ಗುಡ್ಡದೊಳಗ ತಗ್ಗಿನ್ಯಾಗ ಪರಶಿವ ಹುಟ್ಟತಾನೇನು? ಜನನ ಮರಣಗಳು ಅವನಿಗಿಲ್ಲ. ಅವ ಈ ಜಗತ್ತನ್ನ ಬಿಟ್ಟು ಇರ್ತಾನ, ಅದನ್ನ ಕಣ್ ತೆರೆದು ನೋಡು ಅಂತ ಹೇಳ್ತಾರೆ. ಸಿರಿಬಂದ ಕಾಲಕ್ಕೆ ಕರೆದು ದಾನವ ಮಾಡು, ಪರಿಣಾಮವಕ್ಕೂ ಪದವಕ್ಕೂ ಕೈಲಾಸ ನೆರೆಮನೆಯವಕ್ಕೂ ಸರ್ವಜ್ಞ. ಸಂಪತ್ತು ಬರ್ತದ, ಸಂಪತ್ತು ಬಂದ ಕಾಲಕ್ಕ ದೀನ ದಲಿತರನ್ನ ಕರೆದು ದಾನ ಮಾಡು, ನಿರ್ಗತಿಕರ ಸೇವಾ ಮಾಡು. ಇದರಿಂದ ನಿನಗೆ ಸುಖ ಬರ್ತದ, ಅಧಿಕಾರ ಪ್ರಾಪ್ತಿ ಆಗ್ತದ, ಕೈಲಾಸ ಹತ್ತಿರಕ್ಕೆ ಬರ್ತದ, ಕೈಲಾಸ ನಿಮ್ಮ ಮನೆಯೊಳಗೆ ನೆಲೆಸ್ತದ. ಶ್ರೀಮಂತಿಕೆ ಪ್ರಾಪ್ತವಾದಾಗಲೇ ದೀನ ದಲಿತರಿಗೆ ನಿರ್ಗತಿಕರಿಗೆ ದಾನ ಕೊಟ್ರ ಸುಖ ಸೌಕರ್ಯ ಅಧಿಕಾರ ಪ್ರಾಪ್ತಿ ಆಗ್ತದ, ಅಲ್ಲದೆ ಅತ್ಯಂತ ಶ್ರೇಷ್ಠವಾದ ಸೌಖ್ಯ ಉಂಟಾಗ್ತದ ಅಂತೇಳಿ ಹೇಳುವಂತ ವಿಚಾರ. ಹುಟ್ಟುವಾಗಲೇ ಧನವ ಮೊಟ್ಟೆ ಗಟ್ಟಿಳಿ ದಿಹನೆ, ಕಟ್ಟ ಕಡೆಯಲ್ಲಿ ಕೊಂಡೊಯ್ಯ ನಿಧನರಿದು ಕೊಟ್ಟುಂಬ ದಾನಿ ಸರ್ವಜ್ಞ. ಜನ್ಮ ತಾಳುವಾಗಲೇ ಹುಟ್ಟುವಾಗಲೇ ದುಡ್ಡನ್ನ ಗಂಟು ಕಟ್ಟಿಕೊಂಡು ಈ ಭೂಮಿಗೆ ಇಳ್ದಾನೇನು? ಯಾರಾದ್ರೂ ಇಳಿದು ಬಂದಾರೇನು? ಹುಟ್ಟುವಾಗ ದುಡ್ಡನ್ನೇ ಬೆನ್ನಿಗೆ ಕಟ್ಕೊಂಡು ಬಂದಾರೇನು? ಕೊನೆಗೆ ಮರಣ ಹೊಂದುವಾಗ ಸತ್ತಾಗ ಅದನ್ನೆಲ್ಲಾರು ತಗೊಂಡು ಹೋಗ್ತಾನೇನು? ಈ ತಾತ್ಪರ್ಯವನ್ನ ಅರ್ಥಕೊಂಡು ದಾನ ಕೊಟ್ಟು ತಾನೂ ಉಂಡು ಮತ್ತೊಬ್ಬರಿಗೆ ಉಣಿಸಿ ದಾನಿ ಆಗೋದ್ರೊಳಗ ಶ್ರೇಷ್ಠ ಅನಸ್ತಾನ ಅಂತ ಹೇಳ್ತಾರ. ನೋಡಿದರೆ ನಾಡೊಳಗೆ ಬೇಡುವುದು ಕಡು ಪಾಪ, ಬೇಡಿದಡೆ ಈಯದದು ಕೊಡುವವರ ತಡೆಯುವುದೇ ಪಾಪ ಸರ್ವಜ್ಞ. ದೇಶದೊಳಗ ಭಿಕ್ಷೆ ಬೇಡೋದು ನರಕಕ್ಕೆ ಕಾರಣವಾದ ತಪ್ಪು ನಡಾವಳಿ ಆಗ್ಯದ. ಭಿಕ್ಷೆ ಬೇಡಿದ್ರ ಕೊಡದಂಗೆ ಇದ್ರ ಅದು ಪಾಪ ಆಗ್ತದ, ದಾನ ಕೊಡುವವರನ್ನ ತಡೆಯೋದು ಇನ್ನೂ ಪಾಪ ಆಗ್ತದ ಅಂತ ಹೇಳ್ತಾರ. ಜಪವ ಮಾಡುವ ಜಿಹ್ವೆ ಉಪಜಿಹ್ವೆಯಾದಂತೆ ಜಪ ಬೇರೆ ಹಿಂಸೆಯದು ಬೇರೆ ಅಂತ್ಯದಿ ಜಪವೆತ್ತ ಹೋಯ್ತು ಸರ್ವಜ್ಞ ಅಂತ ಕೇಳ್ತಾರ. ಮಂತ್ರ ಪಠಣ ಮಾಡಿ ಪ್ರಾರ್ಥಿಸೋ ನಾಲಿಗೆ ಎರಡು ನಾಲಿಗೆ ಆಗದಂಗ ನೋಡ್ಕೊಳ್ಬೇಕು ಅಂತಾರ. ಒಂದ್ ಕಡೆ ಮಂತ್ರ ಪಠಣೆ ಮಾಡೋದು, ಇನ್ನೊಂದ್ ಕಡೆ ಸುಳ್ಳು ಹೇಳೋದು. ಹಿಂಗಾದ್ರ ಕೊನೆಗೆ ಜಪ ಯಾವ ಕಡೆ ಹೋಗ್ತದೋ ಹೇಳಾಕ ಬರೋದಿಲ್ಲ. ಜಪ ಮಾಡೋವ ಸುಳ್ಳು ಮಾತನಾಡ್ಲಾರ್ದೆ ಹಿಂಸೆಯನ್ನ ಮಾಡದೆ ಇದ್ರೆ ಆತನಿಗೆ ಬೆಲೆ ಬರ್ತದ ಅಂತೇಳಿ ಹೇಳುವಂತ ತಾತ್ಪರ್ಯ. ಆವಾವ ಜೀವವನು ಹೇಯವಿಲ್ಲದೆ ಕೊಂದು ಸಾವಾಗ ಶಿವನ ನೆನೆದಡೆ ಆವ ಬಂದು ಕಾವನೇ ಹೇಳು ಸರ್ವಜ್ಞ. ಯಾವ್ಯಾವ ಜೀವವನ್ನ ನಾಚಿಕೆ ಇಲ್ಲದೆ ಕೊಂದು ಸಾಯೋವಾಗ ದೇವರನ್ನ ಸ್ಮರಣೆ ಮಾಡಿದ್ರ ಆ ದೇವರು ಬಂದು ರಕ್ಷಣೆ ಮಾಡ್ತಾನೇನು ಹೇಳು ಅಂತ ಹೇಳ್ತಾರ. ಜೀವನದೊಳಗ ಅದೆಷ್ಟೋ ಪ್ರಾಣಿಗಳ ಕೊಲೆ ಮಾಡಿ ಮನುಷ್ಯರನ್ನ ಕೊಲ್ತೀವಿ, ಅವರ ಗೋಣನ್ನ ಮುರಿತೀವಿ, ತುಳಿದು ಬದುಕ್ತೀವಿ. ಆದ್ರ ಸಾಯೋ ಕಾಲಕ್ಕ ಸಜ್ಜನರಂಗ ಸಾಧುವಿನಂಗ ದೇವರ ಧ್ಯಾನ ಮಾಡಿದ್ರ ಆ ದೇವರು ರಕ್ಷಣೆ ಮಾಡ್ತಾನಂತ ತಿಳ್ಕೊಂಡಿರೇನು ಅಂತ ಕೇಳ್ತಾರ. ಸತ್ತುದನು ತಿಂಬಾತ ಎತ್ತಣದು ಹೊಲೆಯನು, ಒತ್ತೊತ್ತಿ ಜೀವಿಯ ಕೊರಳಿರಿದು ತಿಂಬಾತ ಉತ್ತಮದ ಹೊಲೆಯ ಸರ್ವಜ್ಞ ಅಂತಂತ. ಸತ್ ಪ್ರಾಣಿಯನ್ನ ತಿನ್ನೋರನ್ನ ನೀವು ಹೊಲೆಯರಂತ ಕರಿತೀರಿ, ಅವರನ್ನ ದೂರ ಸರಿಸ್ತೀರಿ, ಮುಟ್ಟಿಸ್ಕೊಳ್ಳೋದಿಲ್ಲ, ದೂರ ಇಡ್ತೀರಿ. ಆದ್ರ ಸಾಧು ಪ್ರಾಣಿಯ ಜೀವನವನ್ನ ಅಂದ್ರ ಸಜ್ಜನರ ಒಳ್ಳೆಯರ ಮನಸ್ಸನ್ನ ನೀನು ಹತ್ತಿಕ್ಕಿ ಅವರ ಕುತ್ತಿಗೆಯನ್ನು ಹಿಚ್ಚಿಕ್ಕಿ ಅವರನ್ನ ತುಳಿದು ಬದುಕ್ತಿಯಲ್ಲ, ತಿಂದು ಬದುಕ್ತಿಯಲ್ಲ, ಅದಕ್ಕಿಂತ ದೊಡ್ಡ ಹೊಲೆಯ ಮತ್ತೊಬ್ಬರಿಲ್ಲ ಅಂತ ಹೇಳ್ತಾರ. ಹೊಲೆಯ ಮಾದಿಗರುಂಡು ತೊಗಲಿಟ್ಟ ತೊಗಲು ಸಲೆ ಕುಲಜರೆಂಬುವ ಗುಣಲಾಯ್ತು ಹೊಲೆ
ಹೊಲೆಯರ ಕುಲವಾವುದಯ್ಯ ಸರ್ವಜ್ಞ. ಹೊಲೆಯರು ಮಾದಿಗರು ಊಟ ಮಾಡಿ ಬಿಟ್ಟಂತ ತೊಗಲು ಕುಲವಂತರು ಅಂತ ಅನ್ನೋವರಿಗೆ ಸ್ವೀಕರಿಸಲಿಕ್ಕೆ ಇಷ್ಟ ಆಯ್ತು. ಅಂದಮೇಲೆ ಹೊಲೆಯರ ಕುಲ ಯಾವುದು ಅಂತ ಪ್ರಶ್ನೆ ಮಾಡ್ತಾರೆ ನೇರವಾಗಿ. ಹೆಂಡಕ್ಕೆ ಒಲೆಯನು, ಕೆಂಡಕ್ಕೆ ಕಟುಗನು, ದಂಡಕ್ಕೆ ಕೃಷಿಕನು, ಹಾರುವನು ದುಡಿದು ತಾ ಪಿಂಡಕ್ಕೆ ಇಡುವ ಸರ್ವಜ್ಞ. ಹೊಲೆಯ ಹೆಂಡಕ್ಕಾಗಿ, ಕಟುಕ ಖಂಡಕ್ಕಾಗಿ ಅಂದ್ರ ಮಾಂಸಕ್ಕಾಗಿ, ಒಕ್ಕಲಿಗ ದಂಡಕ್ಕಾಗಿ, ಬ್ರಾಹ್ಮಣ ಪಿಂಡಕ್ಕಾಗಿ ದುಡಿದ ಹಣವನ್ನ ಖರ್ಚು ಮಾಡಿಬಿಡ್ತಾನೋ ಅಂತ ಹೇಳ್ತಾರೆ. ಬ್ರಹ್ಮಸ್ವ ದೇವಸ್ವ ಮಾನಿಸ್ವ ಹೊಕ್ಕಿಹರೆ ಹೆಮ್ಮಗನು ಸಾವ ತಾಸಾವ ಆ ಮನೆಯು ನಿರ್ಮೂಲವಕ್ಕೂ ಸರ್ವಜ್ಞ. ಬ್ರಾಹ್ಮಣರ ಸ್ವತ್ತು, ದೇವರ ಸ್ವತ್ತು, ಸತ್ಪುರುಷರ ಸ್ವತ್ತು ಇವುಗಳನ್ನ ಎತ್ತಿ ಹಾಕಿದ್ರ ಹಿರಿಯ ಮಗ ಸಾಯ್ತಾನ, ತಾನು ಸಾಯ್ತಾನ. ಇಷ್ಟೇ ಅಲ್ಲ, ಆ ಮನೆ ಕೂಡ ನಾಶ ಆಗ್ತದ. ಬ್ರಹ್ಮಜ್ಞಾನಿಗಳ ಆಸ್ತಿಯನ್ನು, ದೇವರ ಆಸ್ತಿಯನ್ನು, ಸತ್ಪುರುಷರ ಆಸ್ತಿಯನ್ನು, ಒಳ್ಳೆಯವರ ಆಸ್ತಿಯನ್ನು ಅಂದ್ರೆ ಒಳ್ಳೆಯವರ ಮನಸ್ಸನ್ನ ಕೆಡಿಸಿದ್ರ, ಅವರ ಬದುಕನ್ನ ಹಾಳು ಮಾಡಿದ್ರ, ಅಪಹರಿಸಿದವರ ಸರ್ವಸ್ವನು ನಾಶ ಆಗ್ತದ ಅಂತ ಹೇಳುವಂತ ತಾತ್ಪರ್ಯ. ಮೊಸರು ಇಲ್ಲದ ಊಟ ಪಸರವಿಲ್ಲದ ಹರದ, ಅಸನವಿಲ್ಲದಳ ರತಿಕೂಟ, ಜಿನನ ಬಾಯಿ ಕಿಸುಕುಳದಂತೆ ಸರ್ವಜ್ಞ. ಮೊಸರು ಇಲ್ಲದಂತ ಊಟ, ಕಂಚಗಾರ ಅಂಗಡಿ ಇಲ್ಲದ ವ್ಯಾಪಾರಿ, ಪ್ರಸನ್ನ ಚಿತ್ತಳ ಅಲ್ಲದವಳ ಸಂಭೋಗ ಇವುಗಳು ಜಿನನ ಬಾಯಿ ರೊಚ್ಚಿನಂಗೆ ಇರ್ತಾವು ಅಂತ ಹೇಳ್ತಾರೆ. ರಾಗ ಯೋಗಿಗೆ ಹೊಲ್ಲ, ಭೋಗ ರೋಗಿಗೆ ಹೊಲ್ಲ, ಓಗರವು ಎಣ್ಣೆ ಉಣ ಹೊಲ್ಲ, ಪರನಿಂದೆ ಆಗಲು ಹೊಲ್ಲ ಸರ್ವಜ್ಞ. ಯೋಗಿಗೆ ಸಂಸಾರದೊಳಗ ಆಸಕ್ತಿ ಒಳ್ಳೇದಲ್ಲ, ಚಲೋ ಅಲ್ಲ. ರೋಗಿಗೆ ರತಿ ಕ್ರೀಡೆ ಚಲೋ ಅಲ್ಲ. ಅನ್ನ ಮತ್ತು ಎಣ್ಣೆ ಕೂಡಿ ಊಟ ಮಾಡ್ಲಿಕ್ಕೆ ಅಯೋಗ್ಯ ಅಂತ ಹೇಳ್ತಾರೆ. ಪರರನ್ನ ನಿಂದಿಸೋದು ಕೂಡ ಯಾವಾಗ್ಲೂ ಒಳ್ಳೇದಲ್ಲ, ಅದು ಕೆಟ್ಟದ್ದು ಅಂತ ಹೇಳ್ತಾರೆ. ಜಾತಿ ಜಾತಿಗೆ ವೈರ, ನೀತಿ ಮೂರ್ಖಿಗೆ ವೈರ, ಪಾತಕವು ವೈರ ಸುಜನರ್ಗೆ, ಅರಿದಂಗೆ ಏತರದು ವೈರ ಸರ್ವಜ್ಞ. ಒಂದು ಜಾತಿ ಮತ್ತೊಂದು ಜಾತಿಗೆ ವೈರತ್ವ ಬೆಳೆಸ್ಕೊಳ್ತದ. ನೀತಿ ಮೂರ್ಖನಿಗೆ ವೈರತ್ವ ಆಗ್ತದ, ಸಜ್ಜನರಿಗೆ ಪಾಪ ವೈರತ್ವ ಆಗ್ತದ. ಆದ್ರ ಜ್ಞಾನ ಉಳ್ಳವಂಗ, ಜ್ಞಾನಿಗೆ ತಿಳುವಳಿಕೆ ಇದ್ದವಂಗ ಯಾವ್ದ್ರ ವೈರತ್ವ ಐತಿ ಹೇಳು? ಜ್ಞಾನಿಗಳಿಗೆ ವೈರತ್ವನ ಇಲ್ಲ ಅಂತ ಹೇಳ್ತಾರ. ಇತ್ತುದನು ಈಯದನು ಮೃತ್ಯು ಒಯ್ಯದೆ ಬಿಡದು, ಹತ್ತಿರದ ಲಕ್ಷ್ಮಿ ತೊಲಗಿ ತಾ ಹುಟ್ಟುವನು ತೊತ್ತಾಗಿ ಮುಂದೆ ಸರ್ವಜ್ಞ. ದೇವರು ಕೊಟ್ಟದ್ದನ್ನ, ದೇವ್ರು ನಮಗೇನೋ ಕೊಟ್ಟಾನ, ಅದನ್ನ ದಾನ ಕೊಡದಿದ್ದವನನ್ನ ಮೃತ್ಯು ಒಯ್ಲಾರದೆ ಬಿಡೋದಿಲ್ಲ, ಸಾವು ಒಯ್ಲಾರದೆ ಬಿಡೋದಿಲ್ಲ. ಪ್ರಾಪ್ತವಾಗಿದ್ದ ಶ್ರೀಮಂತಿಕೆಯನ್ನ ಬಿಟ್ಟು ಮುಂದೆ ತಾನು ಸೇವಕನಾಗಿ ಹುಟ್ಟತಾನ. ಬೇಕಾದಷ್ಟು ಸಂಪತ್ತು ಇದ್ರೂ ಕೂಡ ದೀನದಲಿತರಿಗೆ ಒಂದು ನಯಾ ಪೈಸಾ ಕೊಡ್ಲಾರ್ದೆ ಅಪಾರ ದುಡ್ಡನ್ನ ಗಳಿಸಿದವನನ್ನ ಮರಣ ಎಂದಾದ್ರೂ ಬಿಡ್ತದೇನು ಅಂತ ಪ್ರಶ್ನೆ ಮಾಡ್ತಾ. ಮುಂದೆ ಅಂತವ್ರ ಸಂಪತ್ತೆಲ್ಲ ಅಳಿದು ಆ ಕಡೆ ಈ ಕಡೆ ಹಾಳಾಗಿ ಹೋಗ್ತದ, ಸಾಮಾನ್ಯ ಸೇವಕನ ಆಗ್ತಾನು ಅಂತೇಳಿ ಹೇಳುವಂತ ತಾತ್ಪರ್ಯ. ಖಂಡುದನು ಆಡೆ ಭೂಮಂಡಲವು ಮುನಿಯುವುದು, ಕೊಂಡಾಡುತ್ತಿಚ್ಚೆ ನುಡಿದಿಹರೆ ಜಗವೆಲ್ಲ ಮುಂಡಾಡುತ್ತಿಹುದು ಸರ್ವಜ್ಞ. ಕಂಡದ್ದನ್ನ ಕಂಡಂಗ ಹೇಳಿದ್ರ ಈ ಭೂಮಂಡಲದ ಜನತೆ ಸಿಟ್ಟಿಗೆ ಬರ್ತದ. ಆದ್ರ ಕೊಂಡಾಡ್ತಾ ಇಚ್ಛೆ ಪ್ರಕಾರ ಮಾತನಾಡಿದ್ರ ಜಗತ್ತಿನ ಜನತೆ ಎಲ್ಲ ಮುದ್ದಾಡ್ತದ ಅಂತ ಹೇಳ್ತಾರೆ. ಒಳ್ಳೆ ಸಂಗತಿ ಇದ್ರು ಕಂಡದ್ದನ್ನ ಕಂಡಂಗ ಹೇಳಿದ್ರ ಈ ಮಾನವರು ಸಿಟ್ಟಿಗೆ ಬರ್ತಾರ. ಆದ್ರ ಕೆಟ್ಟದ್ದಾಗಿದ್ರು ಅವನ ಇಚ್ಛೆ ಪ್ರಕಾರ ಮಾತನಾಡಿದ್ರ ಒಳ್ಳೆ ಪ್ರೇಮದಿಂದ ಕಾಣ್ತಾರೋ ಅಂತ ಹೇಳುವಂತ ತಾತ್ಪರ್ಯ. ಕಂಡಂತೆ ಹೇಳಿದರೆ ಕೆಂಡವಾಗುವರು ಭೂಮಂಡಲದೊಳಗೆ, ಖಂಡಿತವ ನಾಡುವರ ಕಂಡಿಹುದೇ ಕಷ್ಟ ಸರ್ವಜ್ಞ. ಕಂಡದ್ದನ್ನ ಕಂಡಂಗ ಹೇಳಿದ್ರ ಜನ ಸಿಟ್ಟಾಗ್ತಾರ. ಈ ಜಗತ್ತಿನೊಳಗ ನಿಶ್ಚಿತ ಮಾತನಾಡುವವರನ್ನ ನೋಡೋದೇ ಕಷ್ಟ ಅಂತ. ಭಂಡಗಳ ನುಡಿಯುವ ದಿಂಡೇನ ಹಿಡಿತಂದು ಖಂಡಿಸಿರಿ ಎಂದವರೊಡನೆ ಹಿಂಡೆಲ್ಲ ಒಂದಾಗಿ ಹರಿಗೂ ಸರ್ವಜ್ಞ. ಅಶ್ಲೀಲ ಮಾತುಗಳನ್ನ ಹಾಡ್ತಾ ದುರ್ಜನರನ್ನ ಹಿಡ್ಕೊಂಡು ಬಂದು ಖಂಡಿಸ್ರಿ ಅಂದವರ ಸಂಗಡ ಹಿಡಿದು ಜನರು ಒಂದಾಗಿ ಹರಿದಾಡ್ತಾರ. ಮುನಿವಂಗೆ ಮುನಿಯದಿರು, ಕಿನಿವಂಗೆ ಕಿನಿಯದಿರು, ಮನಸಿ ಜಾರಿಯನ್ನು ಮರೆಯದಿರು, ಶಿವಕೃಪೆಯು ಘನಕ್ಕೆ ಘನವಕ್ಕೂ ಸರ್ವಜ್ಞ. ನಿನ್ನ ಮೇಲೆ ಸಿಟ್ಟಿಗೆ ಬಂದವರನ್ನ ಮೇಲೆ ನೀನು ಸಿಟ್ಟಿಗೆ ಬರಬೇಡ. ಕಾಮನ ವೈರಿ ಎನಿಸಿದ ಶಿವನನ್ನ ಮರೆಯದೇ ಇರು, ಶಿವನ ದಯೆಯ ಅಧಿಕವಾದದ್ದು ಅಂತ ಹೇಳ್ತಾರ.